ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವಾಗ ಸ್ವಲ್ಪ ಶಾಪಿಂಗ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ, ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ಗೋಲ್ಡ್ ತಗೊಳ್ಬೇಕಿತ್ತು, ಆಮೇಲೆ ಪಾಪುಗೆ ಸ್ವಲ್ಪ ಗೋಲ್ಡ್ ಎಲ್ಲ ತಗೊಳ್ಳೋಣ ಅಂತ. ನಾಮಕರಣ ಕೂಡ ಹತ್ರ ಬರ್ತಾ ಇದೆ, ಆ್ಯಂಡ್ ನಾಮಕರಣ ಯಾವಾಗಾಯ್ತು ಅಂತ ಎಲ್ಲ ನಾನು ಆಮೇಲೆ ಹೇಳ್ತೀನಿ. ಸೊ ಇವಾಗ ಹೊರಟಿದ್ದೀವಿ, ಟೈಮ್ ತುಂಬಾ ಲೇಟ್ ಆಗೋಯ್ತು, 11 ಗಂಟೆಗೆ ಹೊರಟಿದ್ದೀವಿ, 11:30 ಆಗ್ತಾ ಬಂತು, ಇನ್ನೂ ರೀಚ್ ಆಗಿಲ್ಲ ಪುತ್ತೂರಿಗೆ. ಸೊ ಹೋಗ್ಬೇಕು ಇವಾಗ, ಸ್ವಲ್ಪ ಲೇಟೇ ಆಯಿತು ಹೊರಡೋದು. ಆ್ಯಂಡ್ ಬನ್ನಿ, ಇವತ್ತು ಫುಲ್ ಅದೇ ಆಗುತ್ತೆ ಅಂತ ಅನ್ಸುತ್ತೆ ಮಧ್ಯಾಹ್ನ ತನಕ. ಸೊ ಎನಿವೇಸ್, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಅಲ್ಲಿ, ಬನ್ನಿ. ವ್ಲಾಗನ್ನು ಕೂಡ ಇವಾಗ ಸ್ಟಾರ್ಟ್ ಮಾಡಿದೆ. ನಮ್ಮ ಪಾಪು ಎದ್ದಿದ್ದಾಳೆ, ನಮಗೆ ನನ್ನೇ ನೋಡ್ತಾ ಇದ್ದಾಳೆ. ನಾನು ಏನು ಮಾತಾಡ್ತಾ ಇದ್ದೀನಿ, ನನ್ನ ಹತ್ರ ಅಂತೂ ಮಾತಾಡ್ತಿಲ್ಲ, ಏನು ನೋಡ್ಕೊಂಡು ಮಾತಾಡ್ತಾಳೆ ಅಂತ ನೋಡ್ತಿದ್ದಾಳೆ. ಆ್ಯಂಡ್ ಬನ್ನಿ, ಹೋಗೋಣ ಇವಾಗ. ಮಗಳೇ ಹಾಯ್ ಮಾಡು. ಸೊ ನಮ್ಮ ಯಜಮಾನ್ರು ಇಲ್ಲಿ ಡ್ರೈವ್ ಮಾಡ್ತಾ ಇದ್ದಾರೆ. ಯಪ್ಪ, ಇದೆಂತ ಟರ್ನ್. ಸೊ ಮಠ ಮಠ ಮಧ್ಯಾಹ್ನ ಹೊರಟಿದ್ದೀವಿ. ಮಠ ಮಠ ಮಧ್ಯಾಹ್ನ ಅಲ್ಲ, ಇದು ಸಖತ್ ಬಿಸಿಲಿದೆ ನೋಡಿ. ನಿನ್ನೆ ಎಲ್ಲ ಮಳೆ ಇತ್ತು, ಇವಾಗ ಸ್ವಲ್ಪ ಬಿಸಿಲಿದೆ, ಜಾಸ್ತಿನೇ ಬಿಸಿಲಿದೆ. ಮಳೆ ಬರುತ್ತೋ ಏನೋ ಗೊತ್ತಿಲ್ಲ. ಇನ್ನು ಡ್ರೈವಿಂಗ್ ಮಾಡೋದು ಸರಿ ಆಗ್ತಾ ಇಲ್ಲ ನೋಡಿದೆ. ಅಪ್ಪನ ಡ್ರೈವಿಂಗ್ ಟೆಸ್ಟ್ ಮಾಡಿದ ಮಗಳು ಮಾಡ್ತೀವಿ ಶಾಮಿಕ್ ಅಂತ ಹೇರಳಿದ್ದಾಳೆ. ಫ್ರೆಂಡ್ಸ್, ಇವಾಗ ನಾವು ಆಲ್ರೆಡಿ ಜಿ ಎಲ್ ಆಚಾರ ಜುವೆಲ್ಲರ್ಸ್ ಪುತ್ತೂರಿಗೆ ರೀಚ್ ಆದ್ವಿ. ಸೊ ಇಲ್ಲೇ ಕಾರ್ ಪಾರ್ಕ್ ಮಾಡಿಬಿಟ್ಟು ಇನ್ನು ನೋಡಬೇಕು ಯಾವ ಥರ ಕಲೆಕ್ಷನ್ಸ್ ಇದೆ, ನಾವು ಯಾವ ಥರ ತೊಗೊಳ್ತೀವಿ, ಏನು ಇತ್ತ ಅಂತ. ಸೊ ಶೇರ್ ಮಾಡ್ತೀನಿ ಫೈನಲಿ ನಾನು ಯಾವ ಥರ ಚೈನ್ ಎಲ್ಲ ತೊಗೊಂಡೆ ಪಾಪುಗೆ ಏನು ಅಂತ, ಆ್ಯಂಡ್ ಏನೇನು ಶಾಪ್ ಮಾಡಿದ್ದೀವಿ ಅಂತಲೂ, ಏನೇನು ಶಾಪಿಂಗ್ ಮಾಡಿದ್ದೀವಿ ಅಂತಲೂ ಶೇರ್ ಮಾಡ್ತೀನಿ, ಓಕೆನಾ? ಸೊ ಫಸ್ಟ್ ಪಾರ್ಕ್ ಮಾಡಿಬಿಟ್ಟು ಹೋಗೋಣ. ಆ್ಯಂಡ್ ನಾವು ಹೋಗಿದ್ದು ಬಂದುಬಿಟ್ಟು ಸಂಡೇ. ಸಂಡೇ ನಾವೇನು ಅಂದ್ಕೊಂಡ್ವಿ ಅಂತಂದರೆ ತುಂಬಾ ಖಾಲಿ ಇರ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಹೋದಾಗ ನಮ್ಮ ಫುಲ್ ಶಾಕ್ ಆಗಿಬಿಡ್ತು. ಯಾಕೆಂತಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು, ಎಷ್ಟೊಂದು ಜನ ಇದ್ದರು ಗೊತ್ತಾ? ತುಂಬಾ ಜನ ಇದ್ದರು, ಇಲ್ಲಿ ಒಂದೇ ಒಂದು ಚೇರ್ ಕೂಡ ಖಾಲಿ ಇಲ್ಲ, ಅಷ್ಟೊಂದು ಜನ ಇದ್ದಿಟ್ಟಿದ್ರು. ಸೊ ನಾವೇನೋ, ನನ್ನ ಹಸ್ಬೆಂಡ್ ಕೂಡ ಆಫೀಸ್ಗೆ ರಜಾ ಇರುತ್ತೆ, ಸೊ ಸಂಡೇ ಓಪನ್ ಇದ್ದರೆ ಆರಾಮ್ಸೆ ಸಂಡೇ ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಸೊ ನಮಗೇನೇನು ಬೇಕು ಎಲ್ಲನೂ ನೋಡ್ತಾ ಇದ್ದೀವಿ. ಆ್ಯಂಡ್ ನಾನು ನನ್ನ ನೋಸ್ ಪಿನ್ ಕೂಡ ಚೇಂಜ್ ಮಾಡಬೇಕು ಅಂತ ಅಂದ್ಕೊತಾ ಇದ್ದೆ. ಅದು ಒಂದೆರಡು ಸರಿ ಏನೋ ಸ್ವಲ್ಪ ಬಟ್ಟೆಗೆ ಸಿಕ್ಕಾಕೊಂಡ್ಬಿಟ್ಟು ಸ್ವಲ್ಪ ಎತ್ತು ನಿಲ್ತಾ ಇತ್ತು. ಸೊ ಹಂಗಾಗಿ ಅದನ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಸೊ ಅದನ್ನು ಚೇಂಜ್ ಮಾಡಿದೆ. ನೋಡ್ಬೋದು ನೀವು, ಒಂದು ರಿಂಗ್, ಪ್ಲೇನ್ ರಿಂಗ್ ತೊಗೊಂಡೆ. ಮುಂಚೆ ನನ್ನ ಹತ್ರ ಒಂದು ಸ್ಟೋನ್ದು ಇತ್ತು, ಒಂದು 6 ಸ್ಟೋನ್ ಏನೋ ಇತ್ತು ಅದರಲ್ಲಿ. ಸೊ ಬಟ್ ಇವಾಗ ಈ ಸತಿ ಪ್ಲೇನ್ ರಿಂಗ್ ತೊಗೊಂಡೆ. ಸೊ ನೋಡೋಣ ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು. ಸೊ ಅಷ್ಟೇನೇ. ಆ್ಯಂಡ್ ಇವಾಗ ಇನ್ನು ನಮ್ಮದು ಸ್ವಲ್ಪ ಶಾಪಿಂಗ್ ಕಂಪ್ಲೀಟ್ ಆಗಿಲ್ಲ. ಸೊ ಅಷ್ಟರಲ್ಲಿ ನೋಡಿ ಹೊಟ್ಟೆ ಹಸಿತಾ ಇತ್ತು ಅಂತಂದ್ಬಿಟ್ಟು ನಾವು ಊಟ ಮಾಡೋಣ ಅಂತ ಇಲ್ಲೇ ಪಕ್ಕದಲ್ಲಿ ಹರಿಪ್ರಸಾದ್ ಇದೆಯಲ್ಲ, ಸೊ ಅಲ್ಲಿಗೆ ಬಂದುಬಿಟ್ವಿ. ಸೊ ಅಲ್ಲಿ ಊಟ ಮಾಡಿಬಿಟ್ಟು ಆಮೇಲೆ ಮತ್ತೆ ಹೋಗಬೇಕು. ಸ್ವಲ್ಪ ಅದು ಏನು ಮಾಂಗಲ್ಯ ಸರದ್ದು ಒಂದು ಇದೆಲ್ಲ ಕೆಲಸ ಎಲ್ಲ ಇತ್ತು. ಸೊ ಹಂಗಾಗ್ಬಿಟ್ಟು ಸೊ ಅದನ್ನೆಲ್ಲ ಕೊಟ್ಬಿಟ್ಟು ಬಂದಿದ್ವಿ. ಸೊ ನಾವು ಬರುವಷ್ಟರಲ್ಲಿ ರೆಡಿ ಮಾಡಿರ್ತಾರೆ ಅಂತ ಅನ್ನೋದಕ್ಕೋಸ್ಕರ. ಸೊ ನನ್ನ ಹಸ್ಬೆಂಡ್ ಕೂಡ ಒಂದು ಚೈನ್ ತೊಗೊಂಡ್ರು ಅವ್ರಿಗೆ ಡೈಲಿ ವೇರ್ ಮಾಡೋದಕ್ಕಿಂತ. ಮುಂಚೆ ಒಂದಿತ್ತು, ಸೊ ಅದು ಸ್ವಲ್ಪ ಹಳೇದಾಗಿತ್ತು ಅಂತಂದ್ಬಿಟ್ಟು ಸೊ ಹೊಸ ತೊಗೊಳ್ಳೋಣ ಅದನ್ನು ಕೊಟ್ಬಿಟ್ಟು ಅಂತ, ಹಾಗೆ ಅದನ್ನು ಕೊಟ್ಬಿಟ್ಟು ಬೇರೆನೇ ತೊಗೊಳ್ಳೋಣ ಅಂತ ಬೇರೆ ನ್ಯೂ ಡಿಸೈನನ್ನು ತೊಗೊಂಡಿದ್ದಾರೆ. ಸೊ ಅದು ಬಿಟ್ಟರೆ ಆಮೇಲೆ ನಮ್ಮ ಪಾಪುಗೆ ಮೇಯ್ನಾಗಿ ಹೋಗಿರೋದೇ ಅವಳಿಗೋಸ್ಕರ. ಸೊ ಅವಳಿಗೊಂದು ಚೆನ್ನಾಗಿರೋ ಚೈನ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಹೋಗಿದ್ವಿ. ಸೊ ಫೈನಲಿ ಯಾವ ಥರ ತೊಗೊಂಡ್ವಿ ಅಂತಂದು ತೋರಿಸ್ತೀನಿ. ಆವಾಗ ನನಗೆ ಅದು ವಿಡಿಯೋ ಮಾಡೋದಕ್ಕಾಗಿಲ್ಲ, ಬಿಕಾಸ್ ಅವಳಿಗೆ ಎಲ್ಲ ಹಾಕ್ಬಿಟ್ಟು ನೋಡಿಬಿಟ್ಟು ಹೆಂಗೆ ಏನು ಅಂತ ನೋಡ್ತಾ ಇದ್ವಿ. ಸೊ ಹಂಗಾಗಿ ವಿಡಿಯೋ ಮಾಡೋದಕ್ಕಾಗಿಲ್ಲ. ಬಟ್ ಆದಷ್ಟು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಗೊತ್ತಾ. ಕಲೆಕ್ಷನ್ಸ್ ಎಲ್ಲದೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಸ್ಪೆಷಲಿ ನಮಗೇನಾದರೂ ಸ್ವಲ್ಪ ಡಿಸೈನ್ಸು ಚೇಂಜಸ್ ಬೇಕು ಅಥವಾ ನಮಗೇನಾದರೂ ಚೇಂಜ್ ಮಾಡಿಸ್ಕೊಬೇಕು ಅಂತಂದರೆ ಕಸ್ಟಮೈಸ್ ಮಾಡಿಕೊಡ್ತಾರೆ, ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡಿಕೊಡ್ತಾರೆ. ಸೊ ನಂಗೆ ಅದು ತುಂಬಾ ಇಷ್ಟ ಆಯಿತು ಆ ಪಾಯಿಂಟು. ಆ್ಯಂಡ್ ನಮ್ಮ ಹುಡುಗಿ ನೋಡಿ ಇಲ್ಲಿ ಗೋಲ್ಡ್ ರಿಂಗ್ ಸೆಕ್ಷನಲ್ಲಿ ಇದ್ದೀವಿ, ನೋಡ್ತಾ ಇದ್ದೀವಿ. ಬಟ್ ಇವಳಂತೂ ಫುಲ್ ಅದಕ್ಕೆ ಸಿಗತ್ತಾ ಏನೋ, ಲೈಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ಲ. ಸೊ ಅದನ್ನು ನೋಡ್ಕೊಂಡಿದ್ದಾಳೆ. ಆ್ಯಂಡ್ ತುಂಬ ಹೊತ್ತಾಯಿತು ಕೂಡ ನಾನು. ಆ್ಯಂಡ್ ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ ಹೋದರೆ ಹೀಗೆ ಆಗುತ್ತೆ, ತುಂಬ ಟೈಮ್ ಹಿಡಿಸುತ್ತೆ. ಆ್ಯಂಡ್ ನಾನಿಲ್ಲಿ ನನಗೊಂದು ರಿಂಗ್ ನೋಡ್ತಾ ಇದ್ದೀನಿ, ತುಂಬಾ ದಿನಗಳಿಂದ ಅಂದ್ಕೊತಾ ಇದ್ದೆ ಒಂದು ರಿಂಗ್ ತೊಗೋಬೇಕು ಅಂತ. ನನ್ನ ಹಸ್ಬೆಂಡ್ ಇವತ್ತು ಹೆಂಗೆ ಬಂದಿದ್ದೀವಲ್ಲ, ನಿಂಗೆ ಏನಾದರೂ ಬೇಕಂದರೆ ತಗೋ ಅಂತ ಹೇಳಿದ್ರು. ಸೊ ಇವಾಗ ನಾನು ನೋಡ್ತಾ ಇದ್ದೀನಿ ಯಾವ ಚೆನ್ನಾಗಿದೆ ಏನು ಅಂತ. ಆ್ಯಂಡ್ ನಾನು ಫೈನಲಿ ನಾನು ಯಾವ ಥರ ಡಿಸೈನ್ ತೊಗೊಂಡೆ ಅಂತಲೂ ತೋರಿಸ್ತೀನಿ, ಓಕೆನಾ? ಇವಾಗ ನಾವು ಆಲ್ಮೋಸ್ಟ್ ಎಲ್ಲನೂ ತೊಗೊಂಡ್ಬಿಟ್ಟು ಬಿಲ್ಲಿಂಗ್ ಮಾಡಿಸ್ಕೊಂಡು ವಾಪಸ್ ಹೊರಡಬೇಕು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್.
ಮಗಳು ಇನ್ನೂ ಮಲ್ಕೊಂಡಿದ್ದಾಳೆ, ಸೊ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇಳ್ತಾಳೆ ಅಂತ ಅನ್ಸುತ್ತೆ. ಅವಾಗಿಂದ ಮಲ್ಕೊಂಡಿದ್ದಾಳೆ ನೋಡಿ, ಇವಾಗ ಸ್ವಲ್ಪ ಹೊತ್ತಲ್ಲೇ ಇಳ್ಬೋದು ಅಂತ ಅನ್ಸುತ್ತೆ, ಗೊತ್ತಿಲ್ಲ, ನೋಡೋಣ. ಸೊ ಬ್ರೇಕ್ಫಾಸ್ಟ್ ಇನ್ನೂ ಮಾಡಬೇಕು, ಬನ್ನಿ ಹೊರಗಡೆ ಹೋಗೋಣ ಇವಾಗ ಫಸ್ಟು. ಸೊ ನಮ್ಮ ಯಜಮಾನ್ರು ಇಲ್ಲಿ ನೋಡಿ ಇದು ಮಾಡ್ತಾಯಿದ್ದಾರಂದರೆ ಡಾಗಿಗೆ ಫುಡ್ ಹಾಕ್ತಾಯಿದ್ದಾರೆ, ಇದು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ, ಅದಕ್ಕೆ ಊಟ ಹಾಕೋದು ಅದು ಇದು ಎಲ್ಲ ಕೆಲಸ ಇರುತ್ತಲ್ಲ, ಟಾನಿಕ್ ಎಲ್ಲ ಕೊಡೋದಕ್ಕಿರುತ್ತೆ ಈ ರಾಕಿಗೆ. ಆದರೂ ಒಂದೊಂದು ಸರಿ ತುಂಬ ತೊಂದರೆ ಕೊಡ್ತಾನೆ ಅದೆಲ್ಲ ಕುಡಿಯೋದಕ್ಕೆ. ಸೊ ಬನ್ನಿ ನೋಡೋಣ, ವ್ಲಾಗ್ ಕಂಟಿನ್ಯೂ ಮಾಡೋಣ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಓಕೆನಾ. ಬ್ರೇಕ್ಫಾಸ್ಟ್ ಎಲ್ಲ ಆಗಿಬಿಟ್ಟು ಎಂತ ತಿನ್ಬೋದು ನೀನು? ಸೊ ಫ್ರೆಂಡ್ಸ್, ನಿನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಬಟ್ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಹೊರಗಡೆ ಎಲ್ಲ ಹೋಗ್ಬಿಟ್ಟು ಶಾಪಿಂಗ್ ಎಲ್ಲ ಆಗಿ ಬರುವಾಗ ಸ್ವಲ್ಪ ಲೇಟೇ ಆಯಿತು. ಸೊ ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ, ಸುಮ್ಮನೆ ಬೆಳಗ್ಗೆ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಕೆಲಸಗಳೆಲ್ಲ ಮುಗಿಸಿ ಇವಾಗ ಬಂದಿದ್ದೀನಿ. ಸೊ ವ್ಲಾಗ್ ಎಂಡ್ ಮಾಡೋಣ ಅಂತ. ಆ್ಯಂಡ್ ನೋಡಿದ್ರೆಲ್ಲ ಒಂದು ಸ್ವಲ್ಪ ಜ್ಯುವೆಲ್ರೀಸ್ ಎಲ್ಲ ತೊಗೊಂಡ್ವಿ, ಆ್ಯಂಡ್ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲನೂ. ಆ್ಯಂಡ್ ಸೊ ನೋಡಿ ತೋರಿಸ್ತೀನಿ ನಾನು ನೆಕ್ಸ್ಟ್ ಯಾವಾಗಾದರೂ ಹಾಕೊಂಡಾಗ ಓಕೆನಾ. ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿತ್ತು, ಬಟ್ ನಮ್ಗೆ ಏನಾದ್ರು ಸ್ವಲ್ಪ ವೇರಿಯೇಷನ್ ಬೇಕು ಡಿಸೈನಲ್ಲಿ ಅಂತಂದರೆ ಎಲ್ಲ ಅವ್ರು ಕಸ್ಟಮೈಸ್ ಮಾಡಿ ಚೆನ್ನಾಗಿ ಮಾಡಿಕೊಡ್ತಾರೆ ನಮ್ಗೆ ಹೆಂಗೆ ಬೇಕಂಗೆ. ಸೊ ಅದು ತುಂಬಾ ಚೆನ್ನಾಗಿ ಅನ್ನಿಸ್ತು, ನಂಗೆ ತುಂಬ ಖುಷಿ ಆಯಿತು ಆ ಒಂದು ಇದು. ಸೊ ಚೆನ್ನಾಗಿತ್ತು, ಆ್ಯಂಡ್ ಅಲ್ಲಿ ಸ್ಟಾಫ್ ಎಲ್ಲ ನೋಡಿದ್ರೆ ತುಂಬ ಚೆನ್ನಾಗಿ ನಿಮ್ಗೆ ಹೆಂಗೆ ಬೇಕು ಆ ಥರ ತೋರಿಸ್ಕೊಡ್ತಾರೆ ಚೆನ್ನಾಗಿರೋದು. ಸೊ ಚೆನ್ನಾಗಿತ್ತು ಹೋಗಿದ್ದೆ ಶಾಪಿಂಗ್ ಅಂದರೆ ನಾವೇನೋ ಒಂದು ಈ ಥರ ತೊಗೋಬೇಕು ಅಂತ ಅಂದ್ಕೊಂಡು ಹೋಗ್ತೀವಲ್ಲ, ಅವಾಗ ನಮ್ಗೆ ಹೆಂಗೆ ಬೇಕು ಆ ಥರ ಸಿಕ್ಕಿದ್ರೆ ಖುಷಿ ಆಗುತ್ತೆ, ಇಲ್ಲ ಅಂತಂದರೆ ಒಂದು ಸಮಾಧಾನನೇ ಇರೋದಿಲ್ಲ. ಆ್ಯಂಡ್ ಇನ್ನು ಟೈಮ್ ಇದೆ ನೇಮಿಂಗ್ ಸೆರೆಮನಿಗೆ, ಬಟ್ ಇನ್ನು ಫ್ಯಾಮಿಲಿನಲ್ಲಿ ತುಂಬಾ ಫಂಕ್ಷನ್ಸ್ ಬರ್ತಾ ಇದೆ, ಸೊ ಹಂಗಾಗಿ ಹೋಗೋದಕ್ಕೆಲ್ಲ ಟೈಮ್ ಇರೋದಿಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಬೇಗನೆ ಶಾಪಿಂಗ್ ಮಾಡಿದ್ವಿ. ಸೊ ದಟ್ ಆಮೇಲೆ ಅರ್ಜೆಂಟಲ್ಲಿ ಎಲ್ಲ ಇದು ಮಾಡೋದು ಬೇಡ ಅಂತಂದ್ಬಿಟ್ಟು. ಸೊ ತುಂಬಷ್ಟು ಫಂಕ್ಷನ್ಸ್ ಇದೆ ಇನ್ನು ಫ್ಯಾಮಿಲಿ ಫಂಕ್ಷನ್ಸ್, ಸೊ ಅದಕ್ಕೆಲ್ಲ ಹೋಗುವಾಗ ಇದೆಲ್ಲ ಸ್ವಲ್ಪ ಗಡ್ಬಿಡಿನಲ್ಲಿ ತೊಗೊಳೋದೆಲ್ಲ ಬೇಡ, ಆರಾಮ್ಸೆ ಶಾಪಿಂಗ್ ಮಾಡೋಣ ಅಂತಂದ್ಬಿಟ್ಟು ಸ್ವಲ್ಪ ಮುಂಚೆನೇ ಎಲ್ಲ ಪ್ರಿಪರೇಷನ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಸೊ ಪಾಪು ಆಲ್ರೆಡಿ ಎದ್ದಿದ್ದಾಳೆ, ನಾನು ಸ್ನಾನ ಮಾಡಿಸಿ ಇವಳನ್ನ ಮಲಗಿಸ್ಬಿಟ್ಟು ಬಂದಿದ್ದೆ, ಎಲ್ಲ ಕೆಲಸಗಳೆಲ್ಲ ಮುಗಿಸಿ ಮೊಬೈಲ್ ತೊಗೊಳ್ತೀನಿ ಏನು ಎಡಿಟ್ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ. ನೋಡಿದ್ರೆ ಅವಳು ಎಚ್ಚಿರೋದೆಲ್ಲ ಆಟ ಆಡ್ಕೊಂಡಿದ್ದಾಳೆ, ನಾನು ಮಲಗಿಸಿಬಿಟ್ಟು ಬಂದಿದ್ದೆ. ಬಟ್ ನೋಡಿ ಈ ಥರ ಮಾಡ್ತಾಳೆ, ನಂಗೆ ಯಾವಾಗ ಅರ್ಜೆಂಟಾಗಿ ಎಡಿಟ್ ಮಾಡೋದಕ್ಕೆ ಇರುತ್ತೋ ಏನಾದರೂ ಕೆಲಸ ಇರುತ್ತೆ ಅದೇನು ಅವ್ಳಿಗೆ ನಿದ್ದೆನೇ ಬರೋದಿಲ್ಲ, ಅದೇ ನಾನು ಬ್ಲಾಗ್ ಒಂದು ಎಡಿಟ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಇವಾಗ ನಮ್ಮ ಹಸ್ಬೆಂಡ್ ಹತ್ರ ಕೊಟ್ಟಿದ್ದೀನಿ, ಅವರೂ ವರ್ಕ್ ಮಾಡ್ತಾಯಿದ್ರು ಪಾಪ. ಸೊ ಆ್ಯಂಡ್ ಯಾಕೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಓಕೆನಾ. ಸೊ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಸ್ ಎಲ್ಲನೂ ನೋಟಿಫಿಕೇಶನ್ ಬರುತ್ತೆ ನಿಮಗೆ, ಅದರಿಂದ ನೀವು ವೀಡಿಯೋನ ಮಿಸ್ ಮಾಡದೆ ನೋಡ್ಕೊಬೋದು. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ, ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.